ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಕನ್ನಡ ಎಕ್ಸಲೆನ್ಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ. ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು ಎಂದರೆ ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ವ್ಯಂಜನಗಳು ಒಂದು ಸ್ವರದೊಂದಿಗೆ ಸೇರಿ ಆಗುವ ಅಕ್ಷರವೇ ಸಂಯುಕ್ತಾಕ್ಷರ. ಗಮನಿಸಿ, ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ವ್ಯಂಜನಗಳು ಒಂದು ಸ್ವರದೊಂದಿಗೆ ಸೇರಿ ಆಗುವಂತಹ ಅಕ್ಷರವೇ ಸಂಯುಕ್ತಾಕ್ಷರ. ಹಾಗಾದರೆ ಸಂಯುಕ್ತಾಕ್ಷರಗಳಲ್ಲಿ ಎಷ್ಟು ಅಕ್ಷರಗಳಿವೆ? ಬನ್ನಿ ನೋಡೋಣ. ಸಂಯುಕ್ತಾಕ್ಷರಗಳನ್ನು ಒತ್ತಕ್ಷರಗಳು ಎಂದೂ ಸಹ ಕರೆಯುತ್ತಾರೆ. ಗಮನಿಸಿ, ಸಂಯುಕ್ತಾಕ್ಷರಗಳು ಅಂದರೂ ಒಂದೇ, ಒತ್ತಕ್ಷರಗಳು ಅಂದರೂ ಒಂದೇನೆ. ಎರಡೂ ಕೂಡ ಒಂದೇ ಅರ್ಥವನ್ನು ನೀಡುತ್ತವೆ. ಇಲ್ಲಿ ಸಂಯುಕ್ತಾಕ್ಷರಗಳನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ಉದಾಹರಣೆ, ಸಂಯುಕ್ತಾಕ್ಷರದಿಂದ ಕೂಡಿದ ಪದಗಳನ್ನು ಅಕ್ಷರ, ಶಬ್ದ, ಮನುಷ್ಯ, ಅಮ್ಮ, ಅಪ್ಪ. ಇಲ್ಲಿ ಅಕ್ಷರಗೆ ಕಾಗೆ ಕ್ಷಾವತ್ತಕ್ಷರ, ಶಬ್ದಾಲಿ ಬಾಗೆ ದಾವತ್ತಕ್ಷರ, ಮನುಷ್ಯಲಿ ಶಾಗೆ ಯಾವತ್ತಕ್ಷರ, ಅಮ್ಮಲಿ ಮಾಗೆ ಮಾವತ್ತಕ್ಷರ, ಅಪ್ಪ ಪದದಲ್ಲಿ ಪಾಗೆ ಪಾವತ್ತಕ್ಷರಗಳನ್ನು ನೋಡ್ತಾ ಇದ್ದೀವಿ. ಇವುಗಳನ್ನೇ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎಂದು ಕರೆಯುತ್ತಾರೆ. ಈ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರದ ವಿಧಗಳು ಯಾವ್ಯಾವು? ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರದಲ್ಲಿ ಎಷ್ಟು ವಿಧಗಳಿವೆ ಹಾಗೂ ಅವುಗಳು ಯಾವ್ಯಾವು? ಅವುಗಳು ಎರಡು ವಿಧಗಳು. ಮೊದಲನೆಯದು ಸಜಾತೀಯ ಒತ್ತಕ್ಷರ, ಎರಡನೇದು ವಿಜಾತೀಯ ಒತ್ತಕ್ಷರ. ಇದನ್ನೇ ಸಜಾತೀಯ ವಿಜಾತೀಯ ಸಂಯುಕ್ತಾಕ್ಷರ ವಿಧಗಳು ಅಂತ ಕೂಡ ಹೇಳಬಹುದು. ಇನ್ನು ಸಜಾತೀಯ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಂದರೆ ಏನು? ಒಂದೇ ಜಾತಿಯ ವ್ಯಂಜನಗಳನ್ನು ಹೊಂದಿರುವ ಸಂಯುಕ್ತಾಕ್ಷರದ ಸಂಯುಕ್ತಾಕ್ಷರವೇ ಸಜಾತೀಯ ಸಂಯುಕ್ತಾಕ್ಷರ. ಉದಾಹರಣೆ, ನಾವತ್ತು ನ, ಮಾವತ್ತು ಮ, ಗಾವತ್ತು ಗ, ರಾವತ್ತು ರ, ಸಾವತ್ತು ಸ, ಕಾವತ್ತು ಕ, ಪಾವತ್ತು ಪ. ಇಲ್ಲಿ ನಾವು ನೋಡ್ತಾ ಇದ್ವಿ ಒಂದೇ ಜಾತಿಯ ವ್ಯಂಜನಾಕ್ಷರಗಳಿರೋದನ್ನು. ಇನ್ನು ವಿಜಾತಿಯ ಸಂಯುಕ್ತಾಕ್ಷರ ಅಂದರೆ ಏನು? ಬೇರೆ ಜಾತಿಯ ವ್ಯಂಜನಗಳನ್ನು ಹೊಂದಿರುವ ಸಂಯುಕ್ತಾಕ್ಷರವೇ ವಿಜಾತಿಯ ಸಂಯುಕ್ತಾಕ್ಷರ. ವಿಜಾತಿಯ ಸಂಯುಕ್ತಾಕ್ಷರ ಅಂದರೆ ಏನು? ಬೇರೆ ಜಾತಿಯ ವ್ಯಂಜನಗಳನ್ನು ಹೊಂದಿರುವ ಸಂಯುಕ್ತಾಕ್ಷರವನ್ನೇ ವಿಜಾತಿಯ ಸಂಯುಕ್ತಾಕ್ಷರ ಅಥವಾ ವಿಜಾತಿಯ ಒತ್ತಕ್ಷರ ಎಂದು ಕರೆಯುತ್ತಾರೆ. ಅಂದರೆ ಯಾವ ರೀತಿ ಇಲ್ಲಿ ಬೇರೆ ಜಾತಿಯ ವ್ಯಂಜನಾಕ್ಷರಗಳು? ಉದಾಹರಣೆ ಗಮನಿಸಿ, ಸಾಗೆ ವಾ ಒತ್ತಕ್ಷರ ಸ್ವ, ಪಾಗೆ ರಾ ಒತ್ತಕ್ಷರ ಪ್ರ, ಹಾಗೆ ರಾ ಒತ್ತಕ್ಷರ ಹ್ರ, ಕಾಗೆ ಕ್ಷಾ ಒತ್ತಕ್ಷರ ಕ್ಷ, ಪಾಗೆ ಲಾ ಒತ್ತಕ್ಷರ ಪ್ಲ, ಬಾಗೆ ಲಾವತ್ತಕ್ಷರ ಬ್ಲ. ಇಲ್ಲಿ ಪದಗಳನ್ನು ಕೂಡ ಗಮನಿಸಿ, ಅಸ್ತ್ರ, ಮಹತ್ವ, ಸಂಯುಕ್ತ, ಖ್ಯಾತ, ಗರ್ಜಿಸು ಇಂತಹ ಪದಗಳನ್ನು ನೋಡಬಹುದು. ಇದಾಗಿದೆ ಸಂಯುಕ್ತಾಕ್ಷರಗಳು ಮತ್ತು ಅವುಗಳ ವಿಧಗಳು ವಿವರಣೆ ಸಹಿತ ಉದಾಹರಣೆ. ವಿಡಿಯೋ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.